ಮಕ್ಕಳಿಗೆ ಕೋಲ್ಡ್ ಆದಾಗ ಯಾವ ಥರ ಕೇರ್ ಮಾಡಬೇಕು ಆ್ಯಂಡ್ ನಾನು ನಮ್ಮ ಹುಡುಗಗೆ ಏನೇನೆಲ್ಲ ಎಚ್ಚರಿಕೆ ತಗೊಳ್ತೀನಿ ಅಂತ ಈ ವ್ಲಾಗಲ್ಲಿ ನೋಡೋಣ. ಅವ್ರಿಗೆ ಹುಷಾರಿಲ್ಲದೆ ಇದ್ದಾಗ ನಾವು ಅವ್ರ ಜೊತೆ ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತಿರೋ ಅಷ್ಟು ಬೇಗ ಅವ್ರನ್ನ ರೆಕವರ್ ಮಾಡ್ಬೋದು. ನಮ್ಮ ಹುಡುಗಗೆ ನೆಗಡಿ ಬಂದಾಗ ನಾವಿಬ್ರು ಸ್ಟೀಮ್ ತಗೊಳ್ತೀರಿ. ಸ್ಟೀಮ್ ತಗೊಳೋ ಮಿಷನ್ ಬರುತ್ತೆ, ಬಟ್ ನನ್ನ ಹತ್ರ ಅದಿಲ್ಲ. ನಾನು ಸ್ವಲ್ಪ ಅರಿಶಿನ ಹಾಕಿ ಸ್ಟೀಮ್ ತಗೊಳ್ತೀನಿ, ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ಮಿಲ್ಕ್ ರೂಢಿ ಇರೋ ಮಕ್ಕಳಿಗೆ ಸ್ವಲ್ಪ ಅರಿಶಿನ ಹಾಕಿ ಮಿಲ್ಕ್ ಕೊಟ್ರೇನು ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ದೊಡ್ಡ ಪಾತ್ರೆ, ವಿಳೆದೆಲೆ, ತುಳಸಿ ಇದ್ರ ರಸ ತೆಗೆದು ಕುಡಿಸ್ತೀನಿ. ಆ್ಯಂಡ್ ಆದಷ್ಟು ನೆಗಡಿ ಆದಾಗ ಬಿಸಿ ನೀರು ಕುಡಿಸಿ ಮಕ್ಕಳಿಗೆ. ಅಂಡ್ ಬಿಸಿ ನೀರಲ್ಲಿ ನಾನು ತುಳಸಿ ಹಾಕಿರ್ತೀನಿ, ಆ ನೀರೇ ಕುಡಿತಾನೆ. ಅಂಡ್ ನೆಗಡಿ ಕೆಮ್ಮಿದ್ದಾಗ ವಿಳೆದೆಲೆನ ಬಿಸಿ ಮಾಡಿ ಹರಳೆಣ್ಣೆ ಹಾಕಿ ಎದೆ ಮೇಲೆ ಹಾಕ್ತೀನಿ ಮಗುಗೆ. ಮತ್ತೆ ಅಜ್ವೈನ ಪೋಟ್ಲಿ, ಬೆಳ್ಳುಳ್ಳಿ ಪೋಟ್ಲಿ, ಈ ತರ ತುಂಬಾ ಹೋಮ್ ರೆಮಿಡೀಸ್ ಇದಾವೆ. ನಾನು ಮೇನ್ ಮಾತ್ರ ನಿಮ್ ಜೊತೆ ಈ ವಿಡಿಯೋನಲ್ಲಿ ಶೇರ್ ಮಾಡ್ಕೊಂಡಿದೀನಿ.